ಈ ಸಾಂಗ್ ಒಂಥರ ಕಿಕ್ ಕೊಡ್ತಾ ಇದ್ರೆ ಇಲ್ಲಿ ಡಿಬೋಸ್ ರವರ ಲುಕ್ಕು ಇನ್ನೊಂಥರ ಕಿಕ್ನ ಕೊಡ್ತಾ ಇತ್ತು. ಹೌದು ಬಾಸ್, ಹಾಯ್ ಹಲೋ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ KFI ಟಾಲ್ಕ್ಸ್. ನೀವಿನ್ನೂ ಡೆವಿಲ್ ಸಿನಿಮಾದ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗನ್ನು ನೋಡಿಲ್ಲ ಅಂದರೆ ನೆಮ್ಮದಿಯಾಗಿ ಮಲ್ಕೊಂಡು ಇಲ್ಲ ಕೂತ್ಕೊಂಡು ಆರಾಮಾಗಿ ಆ ಒಂದು ಸಾಂಗನ್ನು ನೋಡ್ಕೊಂಡು ಬನ್ನಿ. ಅದರ ಲಿಂಕು ನಮ್ಮ ಚಾನಲ್ನ ಕಮೆಂಟ್ ಬಾಕ್ಸಲ್ಲಿದೆ. ಡೆವಿಲ್ ಸಿನಿಮಾ, ಈ ಒಂದು ಸಿನಿಮಾದ ಫಸ್ಟ್ ಸಿಂಗಲ್ ಸಾಂಗ್ ಇವತ್ತು ರಿಲೀಸ್ ಆಗಿತ್ತು. ಸಾಂಗು ತುಂಬ ಹಿಂದೆನೇ ರಿಲೀಸ್ ಆಗಬೇಕಿತ್ತು, ಕಾರಣಾಂತರಗಳಿಂದ ರಿಲೀಸ್ ಆಗಿರಲಿಲ್ಲ. ದರ್ಶನ್ ರವರು ನನ್ನ ಜವಾಬ್ದಾರಿ ಇಲ್ಲದೆ ಇದ್ರೂ ಕೂಡ ನನ್ನ ಅಭಿಮಾನಿಗಳ ಜವಾಬ್ದಾರಿ ಇರುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಈ ಒಂದು ಸಾಂಗನ್ನು ಪ್ರಮೋಷನ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಇದನ್ನು ಅಭಿಮಾನಿಗಳು ಕ್ರಾಂತಿ ಸಿನಿಮಾ ಥರ ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ನನಗಿದೆ. ಎಕ್ಸಾಕ್ಟ್ಲಿ ಈ ಒಂದು ಸಾಂಗು ಅಭಿಮಾನಿಗಳಿಗೆ ಹೇಳಿ ಮಾಡಿಸಿರೋ ಸಾಂಗ್ ಥರಾನೇ ಇದೆ. ಸಾಂಗ್ ನೋಡ್ಕೊಂಡು ಬಂದಂಥ ಡಿಬೋಸ್ ಅಭಿಮಾನಿಗಳಿಗೆ ಒಂದು ಸಣ್ಣ ಮನವಿ ಏನಂದರೆ, ಆ ಒಂದು ಸಾಂಗನ್ನು ನೋಡಿದ್ಮೇಲೆ ಅದರ ಲಿಂಕನ್ನು ಮಾತ್ರ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡಿ, ಶೇರ್ ಮಾಡಿ, ರೀಚ್ ಮಾಡಿಸಿ. ಯಾವುದೇ ಕಾರಣಕ್ಕೂ ಕೂಡ ಸಾಂಗಿನ ಕ್ಲಿಪ್ಸ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಸ್ಟೇಟಸ್ಗೆ ಹಾಕೋದು, ಸ್ಟೋರಿಗೆ ಹಾಕೋದು ಮಾಡಬೇಡಿ. ಸೊ ಇದು ಒಂದು ಟೀಮ್ ಕಡೆಯಿಂದ ಬಂದಿರತಕ್ಕಂಥ ಮನವಿ. ಹಾಗೆ ಇದನ್ನು ಮಾಡಿದಷ್ಟು ಸಿನಿಮಾ ಜಾಸ್ತಿ ರೀಚ್ ಆಗುತ್ತೆ, ಹಾಗೆ ಸಾಂಗ್ ಕೂಡ ರೆಕಾರ್ಡ್ ಆಗುತ್ತೆ. ಈ ಒಂದು ಸಾಂಗ್ನ ಹಾಡಿರೋದು ದೀಪಕ್ ರವರು. ಏನು ವಾಯ್ಸ್ ಗುರು! ಅವರು ಸಾಕಷ್ಟು ಬಹುದೊಡ್ಡ ಸಿನಿಮಾಗಳಲ್ಲಿ ಹಾಡಿದ್ದಾರೆ. ಪುಷ್ಪಾ ಹೀಗೆ ಹಲವು ಬಹಳ ದೊಡ್ಡ ಸಿನಿಮಾಗಳಲ್ಲಿ ಇವರು ವಾಯ್ಸನ್ನು ಕೊಟ್ಟಿದ್ದಾರೆ. ಇವರು ಈ ಒಂದು ಸಿನಿಮಾಗೆ ವಾಯ್ಸನ್ನು ಕೊಟ್ಟಿದ್ದಾರಲ್ಲ, ಅದು ಮಾತ್ರ ಬೆಂಕಿ ಅಂತ ಹೇಳ್ಬೋದು. ಹಾಗೆ ಅಂಜನೀಶ್ ಲೋಕನಾಥ್, ನಮ್ಮ ಕನ್ನಡದ BGM ಬ್ರಹ್ಮ. ಸೊ ಇವ್ರ ಬಗ್ಗೆ ಇನ್ನೇನು ಅಡಿಷ್ನಲ್ ಆಗಿ ಹೇಳೋ ಅವಶ್ಯಕತೆ ಇಲ್ಲ. ನಾನು ಇಟ್ಟಂಥ ಎಕ್ಸ್ಪೆಕ್ಟೇಷನ್ಸ್ಗೂ ಜಾಸ್ತಿ BGM ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕನ್ನು ಕೊಟ್ಟಿದ್ದಾರೆ. ಇವನ್ ನಾವು ಅದನ್ನು ಟೀಸರ್ ಹಾಗೂ ಟ್ರೈಲರ್ಗಳಲ್ಲಿ ಕೂಡ ನೋಡಿದ್ವಿ. ಇನ್ನು ಈ ಹಾಡಿನಲ್ಲಿ ಬಂದಂಥ ಡಿಬೋಸ್ ಅವರ ಸ್ವ್ಯಾಗ್ ಆ್ಯಂಡ್ ಸ್ಟೈಲ್ ಒನ್ ಆಫ್ ದಿ ಕಮ್ ಬ್ಯಾಕ್ ಸಾಂಗ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಡಿಬೋಸ್ ರವರು ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ಚಕ್ರವರ್ತಿ ಸಿನಿಮಾದ ನಂತರ ಒಂದು ಅದ್ಭುತ ಸಾಂಗ್ ನಮಗೆ ಸಿಕ್ಕಿದೆ. ಅದು ಈ ರೇಂಜಿಗೆ ಔಟ್ಪುಟನ್ನು ತಗೊಂಬಂದಿದೆ ಅಂದರೆ ಅದು ಡೆವಿಲ್ ಸಿನಿಮಾದ ಈ ಒಂದು ಸಾಂಗ್. ಐ ಥಿಂಕ್ ಓನ್ಲಿ ದಿಸ್ ಈಸ್ ದಿ ಒನ್ ಆಫ್ ದಿ ಬೆಸ್ಟ್ ಸಾಂಗ್ ಆಫ್ ದಿಸ್ ಮೂವಿ. ಇನ್ನು ಈ ಹಾಡಿನಲ್ಲಿ ಬಂದಂಥ ಕೆಲವು ಲಿರಿಕ್ಸ್ ನಿಮಗೆ ತುಂಬಾ ಇಷ್ಟ ಆಗಿರ್ಬೋದು. ಅದು ಡಿಬೋಸ್ ರವರಿಗೆ ಹೇಳಿ ಮಾಡಿಸಿರೋ ಲೈನ್ಸ್ ಥರಾನೇ ಇದೆ. ಟೋಟಲಿ ಓವರ್ ಆಲ್ ಸಾಂಗ್ ಫುಲ್ ಗೂಸ್ ಬಂಪ್ಸ್ ಆಗಿತ್ತು. ಹಾಗೆ ಈ ಒಂದು ಸಾಂಗ್ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಈ ಒಂದು ಹಾಡು ಮಾಡಿರೋ ರೆಕಾರ್ಡ್ಗನ್ನು ಕೂಡ ನಾವು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀವಿ. ಹಾಗೆ ಈ ಒಂದು ಸಾಂಗಿನ ಲೈವ್ ಕೌಂಟ್ ಕೂಡ ನಮ್ಮ ಚಾನಲ್ನಲ್ಲೇ ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಎಲ್ಲ ಕಡೆಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.